Dear students, welcome to Color of Art Tutorials Chitradurga. Students, even the video dalli naavu ili Adarsha Vidyalayada ಒಂದನೇ ಸುತ್ತಿನ ಸೀಟು ಹಂಚಿಕೆ ಆಗಿದೆ. ಈ ಒಂದನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ನಿಮ್ಮ ಹೆಸರನ್ನು ಹೇಗೆ ನೋಡೋದು ಮತ್ತು ಜೊತೆಗೆ ಕಟ್ ಆಫ್ ಪರ್ಸೆಂಟೇಜ್ ಕೂಡ ಬಿಟ್ಟಿದ್ದಾರೆ. ಜನರಲ್ ಮೆರಿಟ್ಗೆ ಎಷ್ಟು, ಎಸ್ ಸಿ ಎಸ್ ಟಿಗೆ ಎಷ್ಟು, ಓ ಬಿ ಸಿಗೆ ಎಷ್ಟು, ಇವೆಲ್ಲವನ್ನೂ ಸಹ ಕಟ್ ಆಫ್ ಪರ್ಸೆಂಟೇಜ್ ಬಿಟ್ಟಿದ್ದಾರೆ. ಆ ಕಟ್ ಆಫ್ ಪರ್ಸೆಂಟೇಜನ್ನು ನಾವು ಹೇಗೆ ನೋಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವು ಒಂದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋವನ್ನು ನೀವು ನೋಡೋದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ಮುಂದಿನ ಅಪ್ಡೇಟ್ಗಳನ್ನು ನಿಮಗೆ ನಾವು ಕೊಡ್ತಾ ಹೋಗ್ತೇವೆ. ಸೊ ಬನ್ನಿ, ಈಗ ಈ ಒಂದು ಆದರ್ಶ ವಿದ್ಯಾಲಯದ ಒಂದನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ನಿಮ್ಮ ಹೆಸರು ಇದೆಯಾ ಹೇಗೆ ಅಂತಕ್ಕಂಥದ್ದನ್ನು ನಾವು ಚೆಕ್ ಮಾಡ್ಬೋದು. ಸೊ ಬನ್ನಿ ಸ್ಟೂಡೆಂಟ್ಸ್, ಇಲ್ಲಿ ನೀವು ಗೂಗಲ್ಗೆ ಬರಬೇಕು. ಗೂಗಲಲ್ಲಿ ಬಂದ್ಬಿಟ್ಟು ಆದರ್ಶ ವಿದ್ಯಾಲಯ ಅಂತ ಇಲ್ಲಿ ಟೈಪನ್ನು ಮಾಡಿ, ಆದರ್ಶ ವಿದ್ಯಾಲಯ ಅಂತ ಟೈಪ್ ಮಾಡಿಬಿಟ್ಟು ಎಂಟರನ್ನು ಕೊಟ್ಟರೆ ಇಲ್ಲಿ ನಿಮಗೆ ಈ ಒಂದು ಪೇಜ್ ಓಪನ್ ಆಗ್ತದೆ. ಸೊ ಇಲ್ಲಿ ಆದರ್ಶ ವಿದ್ಯಾಲಯ ಮಾದರಿ ಶಾಲೆ ಅಂತ ಏನಿದೆಯಲ್ಲ, ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಈ ಕ್ಲಿಕ್ ಮಾಡಿದಾಗ ನಿಮಗೆ ಈ ಒಂದು ಟ್ಯಾಬ್ ಪೇಜ್ ಓಪನ್ ಆಗ್ತದೆ. ಸೊ ಇಲ್ಲಿ ಆದರ್ಶ ವಿದ್ಯಾಲಯದ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗಿದೆ. ಫಸ್ಟ್ ರೌಂಡ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ಡ್ ಅಂತ ಇದೆ. ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿಗೆ ಒಂದನೇ ಸುತ್ತಿನ ಸ್ಥಾನಗಳ ಹಂಚಿಕೆಯನ್ನು ಪ್ರಕಟಿಸಲಾಗಿದೆ. ಪ್ರವೇಶಕ್ಕೆ ಕೊನೆಯ ದಿನಾಂಕ 12 ಜೂನ್ 2023 ಅಂತ ಇದೆ. ಫಸ್ಟ್ ರೌಂಡ್ ಸೀಟ್ಸ್ ಅಲಾಟ್ಮೆಂಟ್ ಫಾರ್ 6th ಸ್ಟ್ಯಾಂಡರ್ಡ್ ಇನ್ ಆದರ್ಶ ವಿದ್ಯಾಲಯ ಫಾರ್ ದ ಇಯರ್ 2023-24 ಈಸ್ ಪಬ್ಲಿಷ್ಡ್. ಲಾಸ್ಟ್ ಡೇಟ್ ಫಾರ್ ಅಡ್ಮಿಷನ್ ಈಸ್ 12th ಜೂನ್ 2023 ಅಂತ ಇದೆ. ಸೊ ಇಲ್ಲೇನು ಮಾಡಬೇಕು ನೀವು, ಸೊ ಇದನ್ನು ಈ ಪೇಜ್ನಲ್ಲಿ ಇಲ್ಲಿ ಸೀಟು ಹಂಚಿಕೆಯನ್ನು ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಸೊ ಇಲ್ಲಿಗೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಈ ಹೊಸ ಪೇಜ್ ಓಪನ್ ಆಗ್ತದೆ. ಈ ಹೊಸ ಪೇಜಲ್ಲಿ ಇಲ್ಲಿ ನೋಂದಣಿ ಸಂಖ್ಯೆ ರಿಜಿಸ್ಟರ್ ನಂಬರ್ನ ನೀವು ಎಂಟ್ರಿ ಮಾಡಬೇಕು. ರಿಜಿಸ್ಟರ್ ನಂಬರ್ ಗೊತ್ತಿದ್ದರೆ ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿ, ಅಥವಾ ಎಸ್ ಟಿ ಎಸ್ ನಂಬರ್ ಗೊತ್ತಿದ್ದರೆ ಎಸ್ ಟಿ ಎಸ್ ನಂಬರ್ನ ಎಂಟ್ರಿ ಮಾಡಿ. ಅದಾದ ನಂತರ ಇಲ್ಲಿ ಸೆಕ್ಯೂರಿಟಿ ಕೋಡ್ ಇರ್ತದೆ, ಈ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ. ಇಲ್ಲಿ ನಾವು ರಿಜಿಸ್ಟರ್ ನಂಬರ್ ಗೊತ್ತಿರಲಿಲ್ಲ ಅಂತಂದರೆ ಎಸ್ ಟಿ ಎಸ್ ನಂಬರ್ನ ನಾವಿಲ್ಲಿ ಎಂಟ್ರಿ ಮಾಡ್ಬೋದು. ಸ್ಯಾಟ್ಸ್ ನಂಬರ್ನ ನಾನು ಇಲ್ಲಿ ಒಂದು ಸ್ಯಾಟ್ಸ್ ನಂಬರ್ನ ಎಂಟ್ರಿ ಮಾಡಿದ್ದೇನೆ. ಸೊ ಇಲ್ಲಿ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಬೇಕು, 03873. ಸೊ ಈ ಥರ ಈ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ಇಲ್ಲಿ ಏನು ಮಾಡಬೇಕು, ಸಬ್ಮಿಟ್ ಕೊಡಬೇಕು. ನೋಡಿರಿ, ಸಬ್ಮಿಟ್ ಕೊಟ್ಟಾಗ ಇಲ್ಲಿ ನಿಮಗೆ ಸಬ್ಮಿಟ್ ಆದಾಗ ನೋಡಿ, ಇಲ್ಲಿ ರೌಂಡ್ ಒನ್ ಸೀಟ್ ಹಂಚಿಕೆ ಸ್ಥಿತಿ, ರೌಂಡ್ ಒನ್ ಸೀಟ್ ಅಲಾಟೆಡ್ ಸ್ಟೇಟಸ್ ಅಂತ ಬರ್ತದೆ. ಇಲ್ಲಿ ಭವ್ಯ ಬಿ ರಿಜಿಸ್ಟರ್ ನಂಬರ್ ಇಲ್ಲಿದೆ. ಸೊ ವಿದ್ಯಾರ್ಥಿಯು ಸದರಿ ಸುತ್ತಿನಲ್ಲಿ ಆಯ್ಕೆ ಆಗಿರುವುದಿಲ್ಲ. ಆಯ್ಕೆ ಆಗಿದ್ದರೆ ಆಯ್ಕೆ ಆಗಿದೆ ಅಂತ ಬರುತ್ತೆ, ಆಯ್ಕೆ ಆಗಿಲ್ಲ ಅಂದರೆ ಆಗಿರುವುದಿಲ್ಲ ಅಂತೇಳಿ ಬರ್ತದೆ. ಸೊ ಈ ರೀತಿ ನಿಮ್ಮ ರಿಸಲ್ಟನ್ನು ನೀವು ಚೆಕ್ ಮಾಡ್ಕೋಬೋದು. ಇದು ಸ್ಟೂಡೆಂಟ್ಸ್ ನೀವು ನಿಮ್ಮ ರಿಜಿಸ್ಟರ್ ನಂಬರ್ ಅಥವಾ ಎಸ್ ಟಿ ಎಸ್ ನಂಬರನ್ನು ಹಾಕಿ ಚೆಕ್ ಮಾಡ್ತಕ್ಕಂತಹ ಒಂದು ವಿಧಾನ ಆಗಿದೆ. ಸೊ ಇದರ ಜೊತೆಗೆ ಕಟ್ ಆಫ್ ಪರ್ಸೆಂಟೇಜನ್ನು ಎಲ್ಲಿ ನೋಡಬೇಕು, ಸೊ ನೀವಿಲ್ಲಿ ಏನು ಮಾಡಿರಿ, ಮುಖಪುಟ ಇದೆಯಲ್ಲ, ಈ ಒಂದು ಮುಖಪುಟ ಪೇಜಿಗೆ ಹೋಗ್ರಿ. ಇದರಲ್ಲಿ ಮುಖಪುಟ ಹೋಮ್ ಅಂತ ಬರ್ತದೆ. ಸೊ ಈ ಮುಖಪುಟ ಹೋಗಿ ಇಲ್ಲಿ ಆರನೇ ತರಗತಿಯ ಪ್ರವೇಶ ಅಂತ ಇದೆ. ಈ ಆರನೇ ತರಗತಿಯ ಪ್ರವೇಶ ಇಲ್ಲಿ ಹೋಗ್ಬಿಟ್ಟು ಸೀಟು ಹಂಚಿಕೆಯನ್ನು ಪರಿಶೀಲಿಸಿ ಅಂತಂದರೆ ಮೊದಲು ಸೀಟು ಹಂಚಿಕೆ ಪರಿಶೀಲಿಸುವ ಪೇಜ್ಗೆ ಹೋಗುತ್ತೆ. ಒಂದನೇ ಸುತ್ತಿನ ಕಟ್ ಆಫ್ ಅಂತ ಇದೆ. ಈ ಒಂದನೇ ಸುತ್ತಿನ ಕಟ್ ಆಫ್ ಅಂತಕ್ಕಂಥದ್ದನ್ನು ನೀವಿಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಕಟ್ ಆಫ್ ರಿಪೋರ್ಟ್ ನಿಮಗೆ ಡಿಸ್ಪ್ಲೇ ಆಗ್ತದೆ. ಸೊ ಈ ಒಂದು ಕಟ್ ಆಫ್ ರಿಪೋರ್ಟನ್ನು ನೀವು ಯಾವ್ಯಾವ ಕ್ಯಾಸ್ಟ್ಗೆ ಯಾವ್ಯಾವ ರೀತಿಯ ಒಂದು ಇದಾಗಿದೆ ಅಂತಕ್ಕಂಥದ್ದು, ಇದು ತಾಲೂಕು ವೈಸ್ ರಿಪೋರ್ಟನ್ನು ನೀವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ನೋಡಿರಿ, ಮೊದಲಿಗೆ ಇಲ್ಲಿ ಕಟ್ ಆಫ್ ಮಾರ್ಕ್ಸ್ ಫಾರ್ ಅಡ್ಮಿಷನ್ ಟು ಆದರ್ಶ ವಿದ್ಯಾಲಯಸ್ ಫಾರ್ ದ ಇಯರ್ 2023-24 ಇದೆ. ಡಿಸ್ಟ್ರಿಕ್ಟ್ ನೇಮು ಬೆಳಗಾವಿ, ತಾಲೂಕು ನೇಮು ರಾಮದುರ್ಗ ಅಂತ ಇದೆ. ಸೊ ಈ ರಾಮದುರ್ಗದಲ್ಲಿ ಜನರಲ್ ಮೆರಿಟ್ಗೆ ಅದರ್ಸಿಗೆ ಇಲ್ಲಿ ಆಗಿರ್ತಕ್ಕಂಥ ಜನರಲ್ ಮೆರಿಟಲ್ಲಿ ಅದರ್ಸಿಗೆ 82% ನಿಂತಿದೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ಡಲ್ಲಿ ಜನರಲ್ ಮೆರಿಟಲ್ಲಿ 30 ಇದೆ. ಸೊ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ 82 ನಿಂತಿದೆ. ಫಿಮೇಲ್ ಹೆಣ್ಮಕ್ಳಿಗೆ ಅದು ಸಹ 82 ನಿಂತಿದೆ. ಸೊ ಇದು ಡೇಟ್ ಆಫ್ ಬರ್ತನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇದು ಕಟ್ ಆಫ್ ಪರ್ಸೆಂಟೇಜ್ ಇದೆ. ನೆಕ್ಸ್ಟ್ ಎಸ್ ಸಿ ನೋಡಿದ್ರೆ ಎಸ್ ಸಿನಲ್ಲಿ ಅದರ್ಸಲ್ಲಿ 61% ನಿಂತಿದೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಯಾರೂ ಇಲ್ಲ ಇಲ್ಲಿ. ಸೊ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು 61 ಇದೆ. ಫಿಮೇಲ್ ಹೆಣ್ಮಕ್ಳಿಗೆ 59%ಗೆ ನಿಂತಿದೆ. ಎಸ್ ಟಿ ಮಾರ್ಕ್ಸನ್ನು ನೋಡಿದಾಗ ಇಲ್ಲಿ 50%ಗೆ ನಿಂತಿದೆ. ಸೊ ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಯಾರೂ ಇಲ್ಲ. ಸೊ ಕನ್ನಡ ಮೀಡಿಯಂನವರು ಕೂಡ ಯಾರೂ ಇಲ್ಲ. ಇಲ್ಲಿ ಫಿಮೇಲ್ 50% ಇದೆ. ಇದು ಈ ರಾಮದುರ್ಗ ತಾಲೂಕಿನ ಒಂದು ರಿಸಲ್ಟ್ನ ಕಟ್ ಆಫ್ ಪರ್ಸೆಂಟೇಜ್. ಅದೇ ರೀತಿ ಕ್ಯಾಟಗರಿ 1 78%ಗೆ ನಿಂತಿದೆ.
ಸೊ ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇಲ್ಲ, ಕನ್ನಡ ಮೀಡಿಯಂ ಇಲ್ಲ. ಸೊ ಫೀಮೇಲ್ ಅದಕ್ಕೂ ಸಹ 78%. ನೋಡಿ, 2A 76% ನಿಂತಿದೆ. ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ 2A 26% ಬಂದಿದೆ. ಸೊ ಇಲ್ಲಿ 76 ಇದೆ. ಸೊ ಅದೇ ರೀತಿ ಇಲ್ಲೂ ಸಹ ಫೀಮೇಲ್ 76 ಇದೆ. 2B ಬಂದರೆ 72% ನಿಂತಿದೆ. ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಯಾರಿಲ್ಲ, ಕನ್ನಡ ಮೀಡಿಯಂ ಯಾರಿಲ್ಲ. ಫೀಮೇಲ್ಗೆ 61% ನಿಂತಿದೆ. ಸೊ 3A 77%, ಇಲ್ಲಿ ಇವೆರಡೂ ಇಲ್ಲ. ಇನ್ನು ಫೀಮೇಲ್ಗೆ 77% ನಿಂತಿದೆ. 3B 79%, ಸೊ ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡು ಇಲ್ಲಿ ಇದು ಯಾರು ಇಲ್ಲ. ಸೊ ಫೀಮೇಲ್ಗೆ 79%. ಸೊ ಇದು ಡೇಟ್ ಆಫ್ ಬರ್ತ್. ಇದು ಒಂದು ತಾಲೂಕಿಂದ ನಾನು ನಿಮಗೆ ತೋರಿಸಿದ್ದೀನಿ. ಅದೇ ರೀತಿ ಎಲ್ಲ ತಾಲೂಕುಗಳದ್ದು ನೋಡಿರಿ. ಬೆಳಗಾವಿ ಡಿಸ್ಟಿಕಲ್ಲಿ ಸವದತ್ತಿ ತಾಲೂಕು, ಸವದತ್ತಿ ತಾಲೂಕಿನಲ್ಲಿ ಈ ಕಟ್ ಆಫ್ ಪರ್ಸೆಂಟೇಜ್ ಯಾವುದಕ್ಕೆ ಜನರಲ್ ಮೆರಿಟ್ SC ST ಕ್ಯಾಟಗರಿ 1, 2A, 2B, 3A ಮತ್ತು 3B ಸಿಗ್ತದೆ. ಅದೇ ರೀತಿ ನೀವು ಸ್ಕ್ರಾಲ್ ಮಾಡ್ಕೊತ ಹೋದರೆ ಬಾಗಲಕೋಟೆ ಬೀಳ್ಗಿ ತಾಲೂಕಿನ ಒಂದು ಇದನ್ನು ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಅದೇ ರೀತಿ ನೆಕ್ಸ್ಟು ಬಾಗಲಕೋಟೆನಲ್ಲಿ ಮುಧೋಳ ತಾಲೂಕಿನ ಒಂದು ಕಟ್ ಆಫ್ ಪರ್ಸೆಂಟೇಜನ್ನು ಇಲ್ಲಿ ನೋಡ್ಬೋದು ನಾವು. ಇಷ್ಟು ಕಟ್ ಆಫ್ ಪರ್ಸೆಂಟೇಜ್ ಇದೆ. ಸೊ ಈ ರೀತಿ ನೀವು ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಎಲ್ಲ ತಾಲೂಕುಗಳ ಲಿಸ್ಟನ್ನು ನೀವು ನೋಡ್ತಾ ಹೋಗ್ಬೋದು. ಇದು ಸುಮಾರು 74 ಪೇಜ್ ಇದೆ. ನಿಮ್ಮ ತಾಲೂಕು ಯಾವುದು ಆ ತಾಲೂಕನ್ನು ನೀವು ಈ ಕಟ್ ಆಫ್ ಪರ್ಸೆಂಟೇಜನ್ನು ನೋಡ್ತಾ ಹೋಗಲಿಕ್ಕೆ ಸಾಧ್ಯ ಇದೆ. ಸೊ ಸ್ಟೂಡೆಂಟ್ಸ್, ನಿಮ್ಮ ಒಂದು ಕಟ್ ಆಫ್ ಪರ್ಸೆಂಟೇಜ್ ಎಷ್ಟಿದೆ, ನೀವು ಸೆಲೆಕ್ಟ್ ಆಗಿದ್ದೀರೋ ಇಲ್ವೋ ಅಂತಕ್ಕಂಥದ್ದನ್ನು ನೋಡ್ಕೊಳ್ರಿ. ಸೆಲೆಕ್ಟ್ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಆಲ್ ದ ಬೆಸ್ಟ್. ಮುಂದೆ ನೀವು ಆದರ್ಶ ಸ್ಕೂಲ್ಗೆ ಹೋಗಿ ನಿಮ್ಮ ಜೀವನ ಬ್ರೈಟ್ ಆಗಿರಲಿ. ಸೆಲೆಕ್ಟ್ ಆಗಿರದೇ ಇಲ್ಲದೇ ಇರ್ತಕ್ಕಂಥ ಸ್ಟೂಡೆಂಟ್ಸ್ ನೀವು ಬೇಜಾರು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ನಿಮ್ಮ ಶಾಲೆಯಲ್ಲೇ ಓದಿ ಕೂಡ ನೀವು ಅವರಿಗಿಂತ ಹೆಚ್ಚಿನ ಅಂಕಗಳನ್ನು ತೆಗಿಲಿಕ್ಕೂ ಸಹ ಸಾಧ್ಯತೆ ಇರ್ತದೆ. ಮುಂದೆ ಮತ್ತೆ ಬೇರೆ ಬೇರೆ ಕಾಂಪಿಟೇಷನ್ಸ್ ಎಕ್ಸಾಮ್ಸ್ ಇದೆ, ಮುರಾರ್ಜಿ ಇದೆ, ಕಿತ್ತೂರಾಣಿ ಚೆನ್ನಮ್ಮ ಇದೆ. ಸೊ ಹಾಗಾಗಿ ಬಹಳಷ್ಟು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ. ಅವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬರೆದು ನೀವು ಸಹ ಆಯ್ಕೆ ಆಗುವಂತಹ ಒಂದು ಚಾನ್ಸಸ್ ಇರ್ತದೆ. ಸೊ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸ್ಟೂಡೆಂಟ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ನಿಮಗೆ ಮುಂದಿನ ಒಂದು ಅಪ್ಡೇಟ್ಸ್ಗಳನ್ನು ನಾನು ನೀಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡೋಣ. ಥ್ಯಾಂಕ್ ಯು ವೆರಿ ಮಚ್. ಸೊ ನಿಮ್ಮ ಈ ಒಂದು ಪರ್ಸೆಂಟೇಜನ್ನು ನೀವು ನೋಡಬೇಕು ಅಂತಂದರೆ ನಾನು ಇಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಸೊ ಆಯಾ ತಾಲೂಕಿಂದು ನಮಗೆ ಅಲ್ಲಿ ನೋಡಲಿಕ್ಕೆ ಆಗಲಿಲ್ಲ ಅಂತಂದರೆ ನೀವು ವಿಡಿಯೋದಲ್ಲೇ ಏನು ಮಾಡ್ಬೋದು, ಕಟ್ ಆಫ್ ಪರ್ಸೆಂಟೇಜನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದನ್ನು ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ.
ಸೊ ಸ್ಟೂಡೆಂಟ್ಸ್, ಈ ಒಂದು ಡೀಟೇಲ್ಸನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಸೊ ಈ ಡೀಟೇಲ್ಸನ್ನು ನೋಡಿಕೊಂಡು ನಿಮ್ಮ ಇದರಲ್ಲಿ ಎಷ್ಟು ಪರ್ಸೆಂಟೇಜ್ ನಿಂತಿದೆ, ನಿಮ್ದು ಎಷ್ಟು ಪರ್ಸೆಂಟ್ ಬಂದಿದೆ ಅನ್ನೋದನ್ನು ನೋಡಿಕೊಂಡು ನಿಮ್ಮ ಸೆಲೆಕ್ಷನ್ ಡೇಟನ್ನು ಕನ್ಫರ್ಮ್ ಮಾಡ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು